ಮಹಾದೇವ ಮಹಾದೇವ. ನಟವರ ಗಂಗಾಧರ ಉಮಾಶಂಕರ ನಿಲೀಲ ವಿನೋದ ವಿಹಾರ. ನಟವರ ಗಂಗಾಧರ ಮಹಾದೇವ ಮಹಾದೇವ. ಮಹಾದೇವ ಜನನ ಮರಣೊಂದು ಚದುರಂಗವಾಗಿ ಜನನ ಮರಣೊಂದು ಚದುರಂಗವಾಗಿ ಜನರೇ ಕಾಯಾಗಿ ನೀನೆ ಕಲಿಯಾಗಿ ರಣರಂಗವಾಗಿ ನೀನೆ ಕಲಿಯಾಗಿ ರಣರಂಗವಾಗಿ ಪ್ರಭುವೇ ನೀ ತೋಗಿ. ನಟವರ ಗಂಗಾಧರ ಉಮಾಶಂಕರ ನಿಲೀಲ ವಿನೋದ ವಿಹಾರ. ನಟವರ ಗಂಗಾಧರ ಮಹಾದೇವ ಮಹಾದೇವ ಶಂಭೋ ಮಹಾದೇವ. ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲ ಕಳೆಯಿತು. ಶಂಕರನು ಚಂದ್ರಮನಿಗೆ ಶಾಪವನ್ನು ವಿಮೋಚನೆ ಮಾಡಿರುವನು. ಆದರೆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು, ಶಿವನು ತನ್ನ ಜಾಮಾತನೆಂದು ಭೃಗುದೇವನೊಡನೆ ಅಟ್ಟಹಾಸದಿಂದ ಮೆರೆಯುತ್ತಿರುವನು. ಈಗಾಗಲೇ ದೇವತೆಗಳೆಲ್ಲರೂ ಸತ್ರಯಾಗವನ್ನು ಮಾಡಿ ಪರಶಿವನಿಗೆ ಅಗ್ರ ಪೂಜೆ ಕೊಡಬೇಕೆಂದು ನೆರೆದಿರುವರು. ಅದಕ್ಕಾಗಿ ಬ್ರಹ್ಮನು ಸುದ್ದಿಯನ್ನು ತಂದಿರುವನು. ಈಗ ಶ್ರೀಮನ್ನಾರಾಯಣನು ಶಂಕರನನ್ನು ಶರವಣದ ತೀರದಲ್ಲಿ ನಡೆಯುತ್ತಿರುವ ಸತ್ರ ಪೂಜೆಗೆ ಕರೆದುಕೊಂಡು ಭೃಗು ಋಷಿಯ ಆಶ್ರಮದ ಮಾರ್ಗವಾಗಿ ಬರುತ್ತಿರುವರು. ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ದಕ್ಷನ ಅಹಂಕಾರಕ್ಕಿಂತ ಸಾಸಿದ ಪಾಲು ಹೆಚ್ಚಾಗಿ ನನಗೂ 3 ಕಣ್ಣುಗಳಿವೆ ಎಂದು ಮೆರೆಯುತ್ತಿರುವನು. ಇದರಿಂದ ಮುಂದೇನಾಗುವುದೋ ಅದನ್ನು ತಿಳಿದುಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ. ತೋರಿನಲ್ಲವಿಂದ ನೀ ಬಾಳಿನಂದ. ಮಹಾದೇವ ಮಹಾದೇವ. ತೋರಿನಲ್ಲವಿಂದ ನೀ ಬಾಳಿನಂದ ಭ್ರಮೆಯ ತುಂಬಿರುವೆ. ದಾರಿ ಕವಲಾಗಿ ಮನೆ ಮಾಡುವಾಗ ದಾರಿ ಕವಲಾಗಿ ಮನೆ ಮಾಡುವಾಗ ಪ್ರಭುವೇ ಮುಂದಿರುವೆ. ನಟವರ ಗಂಗಾಧರ ಉಮಾಶಂಕರ ನಿಲೀಲ ವಿನೋದ ವಿಹಾರ. ನಟವರ ಗಂಗಾಧರ ಮಹಾದೇವ ಮಹಾದೇವ. ಏನಿ ಮಹದಾಚರ್ಯ ತೋರ್ಬೋದು ಮನುಮನಿಯ ಆಶ್ರಮವಿದೇನಿ ಮಹದಾಚರ್ಯ ತೋರ್ಬೋದು. ಓಹೋ, ಏನು ಈ ನನ್ನ ಆಶ್ರಮವನ್ನು ಮಹಾ ಆಶ್ಚರ್ಯದಿಂದ ತೋರುತ್ತಿರುವುದಲ್ಲ. ಏನಿ ಮಹದಾಚರ್ಯ ತೋರ್ಬೋದು ಆಶ್ರಮವಿದೇನಿ ಮಹಾದಾಚರ್ಯ ತೋರ್ಬೋದು. ಮಂದ ಮಾರುತನ ಚಂದದಿಂದಲೇ ಅಂದ ಮೀರುತ್ತೆ ನಂದ ಕಾಂತಿಯೋ. ಮಂದ ಮಾರುತನ ಚಂದದಿಂದಲೇ ಅಂದ ಮೀರುತ್ತೆ ನಂದ ಕಾಂತಿ. ಚಂದಿರ ನಂದದಿ ಎಂದು ಕಾಂಬುದು ಚಂದಿರನಂದದಿ ಎಂದು ಕಾಂಬುದು ಏನಿ ಮಹಾದಾಚರ್ಯ ತೋರ್ಬೋದು. ಹನುಮನಿಯ ಆಶ್ರಮವಿಧೇನಿ ಮಹಾದಾಚರ್ಯ ತೋರ್ಬೋದು.
ಇದೇನಿದು? ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದು ಉಷ್ಟಾಕಾರವಾಗಿ ಬೀಸುತ್ತಿರುವುದಲ್ಲ. ಏನಿರಬಹುದು? ಇದು ವಸಂತ ಕಾಲವಾದರೂ ಎಲೆ ಉದುರಿದ ಕಾಯಿನಂತೆ ನಿಬಿಡವಾಗಿ ಶೋಭಿಸುತ್ತಿರುವುದಲ್ಲ. ಇದೇನೋ ಬಹಳ ವಿಚಿತ್ರವಾಗಿ ತೋರಿಸುತ್ತಿದೆ ಇಂದು. ಇರಲಿರಲಿ. ಓಹೋ, ಅದು ಗಂಧರ್ವ ಪತಿಯಾದ ವಸುಂಧರನಿಂದಲೇ ಬರುತ್ತಿರುವನು. ಬರಲಿ ಬರಲಿ. ವನವನೋಡೆ ಮನಕ್ಕೆ ಮೋದ ಮುನಿಕುಲ ಮನೆ ವನವನೋಡೆ ಮನಕ್ಕೆ ಮೋದ ಮನೆ ತನ ಕೃಪಾದಯಾಳು ನಂಬಿಕೆ ತನ ಕೃಪಾದಯಾಳು ನಂಬಿಕೆ ವಿನಯದಿ ತವ ಪಾದಯುಗಕ್ಕೆ ವಿನಯದಿ ತವ ಪಾದಯುಗಕ್ಕೆ ವನವನೋಡೆ ಮನಕ್ಕೆ ಮೋದ ಕುಲ ಮನೆ ಓದವಾಯ್ತು ಮನೋದೊಳೆ ಓದವಾಯ್ತು ಮನೋದೊಳೆ ಈ ಕರೆಯೋಳು ಧನ್ಯನಾದೆ ಈ ಕರೆಯೋಳು ಧನ್ಯನಾದೆ ವನವನೋಡೆ ಮನಕ್ಕೆ ಮೋದ ಮುನಿಕುಲ ಸೋಮನೆ ಸೋಮನೆ. ಭೃಗುಮನಿಗೆ ನಮಸ್ಕರಿಸುವೆನು. ಭಾವ ಸುಂದರ, ಬಹು ಸಂಭ್ರಮದಿಂದ ಅದ್ಯಾವ ಕಾರ್ಯ ನಿಮಿತ್ತವಾಗಿ ನೀರಿತ್ತ ಬಂದಿರುವೆ? ಭೃಗುದೇವ, ಜನನೀಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತ್ಮಂತನು ಮಹೇಂದ್ರನಿಂದ ಅಮೃತ ಕೊಡವನ್ನು ತೆಗೆದುಕೊಂಡು ಹೋಗುತ್ತಿದ್ದ ಸಂಭ್ರಮವು ನನಗಾಯಿತು ಈ ದಿವಸದಲ್ಲಿ. ಅಧಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತನಾಗಿರುವೆ ವಸುಂಧರ. ಮಹಾತ್ಮನೇ, ನಾಳಿನ ಸತ್ರಯಾಗದ ಮಹೋತ್ಸವಕ್ಕೆ ನಾರಾಯಣನು ಶಿವನಾಮ ಸುಧಾಮೃತ ಎಂಬ ಒಂದು ಅಮೃತ ಕೊಡವನ್ನು ತರುತ್ತಿರುವುದು. ಅದನ್ನು ಸೇವಿಸುವುದಕ್ಕಾಗಿ ಹೋಗುತ್ತಿರುವೆ. ಈ ವಿಷಯ ನಿಮಗೆ ತಿಳಿಯದೆ? ತಿಳಿದಿದ್ದರೂ ಇರಬಹುದು ವಸುಂಧರ. ಭೃಗುದೇವ, ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಇದೊಂದು ದೇವತೆಗಳ ಹೂಡಿರುವ ಆಟವಷ್ಟೇ. ನೀವು ಎಂದರೇನು, ಸತ್ರಯಾಗ ಎಂದರೇನು? ಕಾಲುವೆಯನ್ನು ಆರಲು ಸಾಧ್ಯವಾಗದವನು ಗಗನಕ್ಕೆ ಹಾರಿದಂತಾಗುವುದು ಈ ನಿಮ್ಮ ರೀತಿ. ಭೃಗುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಶಿವನೇ ಅಗ್ರ ಪೂಜೆಯನ್ನು ವಹಿಸುವ ಅದನ್ನು ಮಕ್ಕಳ ಆಟವೆಂದು ಭಾವಿಸಬಹುದೇ? ಅಲ್ಲದೆ ಆ ಪರಶಿವನು ಪರದೇಶಿಯಾದ್ದರಿಂದಲೇ ಅವನಿಗೆ ಮನ್ನಣೆ ದೊರೆತಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ. ಪರದೇಶಿಯಾದ ಪರಶಿವನನ್ನು ಪರದೇಶಿಯಾದ್ದರಿಂದಲೇ ಪರಮೇಶ್ವರನು ಪರಶಿವನಾಗಿ ಕಾಣುವನು. ವಸುಂಧರ, ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾಗುವಂತಹ ವಿಶೇಷವೇನಿರುವುದು? ಇರುವೆ ಕಣ್ಣಿಗೆ ಸಾಸುವೆ ಕೊಡನಾದಂತೆ, ಗೋಷ್ಪದದ ಕೀಲ ಜಲವು ಮಹಾ ಸಮುದ್ರವಾದಂತೆ ಆ ಪರಶಿವನು ನಮಗೆ ಗೋಚರಿಸುತ್ತಿರಬಹುದು. ಆದರೆ ಈ ಭೃಗುಮುನಿಗಲ್ಲದ ವಸುಂಧರ.
ಹಾಗೆನ್ನಬೇಡ ಋಷಿದೇವ. ರಸದಲ್ಲಿ ಇಕ್ಷು, ವಿಷದಲ್ಲಿ ಹಾಲಾಲವೆಂದು ಹೆಸರಾಂತ ಋಷಿಮುನಿಗಳನ್ನು ನಿಂದಿಸಬಾರದು. ಕಾಲಾತೀತವಾಯಿತು, ನಾನಿನ್ನು ಹೋಗಿ ಬರುವೆ. ಹೊರಡು ಹೊರಡು. ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮ್ಯಕ್ಕೆ ಕಣ್ಣೆರಡು ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡಲು ಹಲವಾರು ಕಣ್ಣುಗಳನ್ನು 4 ತಲೆಗಳನ್ನು ಧರಿಸಿರುವ ಆ ವೈದಿಕ ಬ್ರಹ್ಮನೊಬ್ಬ ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಜಡತ್ವದಿಂದ ಮಲಗಿರುವ ಆ ವಿಷ್ಣು ಒಬ್ಬ. ಇವರೆಲ್ಲರೂ ಸೇರಿ ಸತ್ರಯೋಗವನ್ನು ಮಾಡುವರಂತೆ. ಎಂಗಳೆಯರನ್ನು ನೋಡಲು ಸಾವಿರಾರು ಭುಜಗಳನ್ನು ಹೊಂದಿ ಯಾವಾಗಲೂ ಕೈಲಾಸದಲ್ಲಿ ತಕಥೈ ತಕಥೈ ತದ್ದಿಮಿತ ತಕ ಜಣತ ತಕ ಜಣತ ತಕ ಜಣತ ತದ್ದಿಮಿತ ತಕ ಜಣತ ತಕತೈ ತಕತೈ ತಕ ಜಣತ ದಿಂತ ಎಂದು ಭರತನಾಟ್ಯವನ್ನು ಮಾಡಿರುವ ಆ ಪರಶಿವನು ಈ ದೇವತೆಗಳಿಗೆ ಅಗ್ರ ಪೂಜಕನಂತೆ. ಆ ನನ್ನ ಶಿಷ್ಯನಾದಂತಹ ದಕ್ಷ ಬ್ರಹ್ಮನೇನಾದರೂ ಆ ಸತ್ರಯಾಗಕ್ಕೆ ಹೋದರೆ ಮಾತ್ರ ನಾನು ಹೋಗಬೇಕಾಗುವ ಪ್ರಸಂಗವು ಬರಬಹುದು. ಇರಲಿರಲಿ, ಇಂದೇಕೋ ಇಂದು ನನ್ನ ಮನಸ್ಸು ಬಹಳ ಚಂಚಲವಾಗಿ ಗೋಚರಿಸುತ್ತಿದೆ. ಕ್ಷಣಕಾಲ ಈ ಶಲಾ ತಲ್ಪದ ಮೇಲೆ ಕುಳಿತುಕೊಂಡು ಮಲಗಿ ವಿಶ್ರಮಿಸಿಕೊಳ್ಳುವೆನು. ರಜತಾದ್ರಿವಾಸ ರಮ್ಯ ಕಾಣ್ಬೋದ ಭೃಗೋ ನಂದನವೋ ರಜತಾದ್ರಿವಾಸ ರಮ್ಯ ಕಾಣ್ಬೋದ ಭೃಗೋ ನಂದನವೋ ಅಗ್ರ ಪೂಜಾ ಅರಣೆ ಬಾರೈ ಅಗ್ರ ಪೂಜಾ ಹರಣೆ ಬಾರ ಮೃಗಮೌನಿನೇ ತೋರ್ಪದಿಂತದೋ ಭೃಗೋ ನಂದನವೋ ಮೃಗಮೌನಿನೇ ತರಮ್ಯ ಕಾಣ್ತುದ ಯೋಗಿ ಚರಣದಲ್ಲಿ ಮೃಗಮೌನಿನೇ ತರಮ್ಯ ಕಾಣ್ತುದ ಯೋಗಿ ಚರಣದಲ್ಲಿ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ಮೃಗಮೌನಿನೇ ತರಮ್ಯ ಕಾಣ್ತುದ ಯೋಗಿ ಚರಣದಲ್ಲಿ ನಿಜ ಯೋಗ ಭಾಗ್ಯದಿ ನಾಗಭೂಷಣನೆ ಯೋಗ ಭಾಗ್ಯವ ಕರುಣಿಸುನೆ ನಿಜ ಯೋಗ ಭಾಗ್ಯದಿ ನಾಗಭೂಷಣನೆ ಯೋಗ ಭಾಗ್ಯವ ಕರುಣಿಸುನೆ ಶೃಂಗಧರ ಭೃಂಗಿವರ ಗಂಗಧರ ಲಿಂಗಕರ ಶೃಂಗಧರ ಭೃಂಗಿವರ ಗಂಗಧರ ಲಿಂಗಕರ ಭೃಗುಮೌನಿ ನೇತ್ರ ತೋರ್ಪುದಿಂತದೋ ಭೃಗೋ ನಂದನವೋ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ಚಕ್ರಧರ ಭಕ್ತಿವರ ಮುಕ್ತಿಕರ ಮುಕ್ತಿವರ ಚಕ್ರಧರ ಮುಕ್ತಿವರ ಮುಕ್ತಿಕರ ಯುಕ್ತಿಧರ ಭೃಗುಮೌನಿನೇ ತರಮ್ಯ ಕಾಣ್ಬೋದ ಯೋಗಿ ಚರಣದಲ್ಲಿ ಯೋಗಿ ಚರಣದಲ್ಲಿ ಯೋಗಿ ಚರಣದಲ್ಲಿ ಕ್ಷೀರಸಾಗರನೇ ಅಲ್ಲಿ ನೋಡು ಈ ವನ ಮಧ್ಯದ ದಟ್ಟವಾದ ಕಾಡಿನ ಮಧ್ಯದಲ್ಲಿರುವ ಮರದಡಿಯಲ್ಲಿ ಯಾವಳೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಮಿಂದು ತನ್ನ ಕೆದರಿದ ತಲೆಯನ್ನು ಒಣಗಿಸಲೋಸುಗ ಭೂಗರ್ಭದ ಮೇಲೆ ಮಲಗಿರುವಂತೆ ತನ್ನ ಕಾಲಿನಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ
ಆ ಕಣ್ಣನ್ನು ತೋರ್ಪಡಿಸುತ್ತಾ ಅದೆಷ್ಟು ಗರ್ವದಿಂದ ಮಲಗಿರುವ ನೀ ಭೃಗು ಋಷಿ ಕ್ಷೀರಸೇನ. ಸದಾಶಿವದೇವ, ಪ್ರಪಂಚದಲ್ಲಿ ನಿನಗೆ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವನೇ ಭೃಗುದೇವನಲ್ಲವೇ? ಅದು ನನಗೂ ತಿಳಿದಿದೆ ಜನಾರ್ದನ. ಆದರೆ ಕಾಡಿನಲ್ಲಿ ವಿಹರಿಸುತ್ತಿರುವ ಘನ ಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನಿವನು. ಸರ್ವೇಶ್ವರ, ಗರ್ವವೇ ರೂಪವನ್ನೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಗಳೊಡನೆ ಸರಸವಾಡುತ್ತಿರುವನ ಈ ಭೃಗುದೇವ ಇರಲಿರಲಿ, ಹೇಗಾದರೂ ಮಾಡಿ ಎಚ್ಚರಿಸುವೆನು. ಭೃಗುದೇವ, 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 ಎಚ್ಚರವಾಯಿತೆ ಭೃಗುದೇವ. ನಾರಾಯಣ, ಎಚ್ಚರವೇನು? ತನ್ನ ದಿವ್ಯ ಜ್ಞಾನದಿಂದ ಈ ಭೃಗುಮನಿಯು ಯಾವಾಗಲೂ ಎಚ್ಚರದಿಂದಲೇ ಇರುವನು. ಅದಿರಲಿ, ಇವನಾರು ಈ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು? ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಶಯನ, ಪರಮಾತ್ಮನಾರು ಪರಶಿವನಾರು. ನೀವಿವರು ಬಹಳ ಚಿಕ್ಕವರು. ಅದಿರಲಿ, ಅದ್ಯಾವ ಕಾರ್ಯ ನಿಮಿತ್ತವಾಗಿ ನೀವಿತ್ತ ಧಾವಿಸಿರುವಿರಿ? ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಸರವಣಾ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರ ಪೂಜಾ ದೇವನಾಥ ಸಾಂಬ ಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿರುವೆನು. ಹೀಗೆ ಹೋಗುವ ದಾರಿ ಮಧ್ಯದಲ್ಲಿ ತಮ್ಮ ದರ್ಶನವಾಯಿತು. ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನು ಉಂಟು ಮಾಡಿದ ಋಣವನ್ನು ತೀರಿಸಲು ನಿಮ್ಮ ಚರಣವನ್ನು ಒತ್ತಿ ಮುಂದೆ ಸಾಗುವೆನು ಭೃಗುವರೆಯ. ಭೃಗುವರ ನಿಮ್ಮಯ ಮೃದುತರ ಚರಣವೋ, ಭೃಗುವರ ನಿಮ್ಮಯ ಮೃದುತರ ಚರಣವೋ, ಕಾಣುತ್ತಲಿರುವುದು ರಾಜಸದೇ. ಕಾಣುತ್ತಲಿರುವುದು ರಾಜಸದೇ. ರಾಜಸ ಗುಣಧ ರಾಜ ಜನಾರ್ದನ. ನಾರಾಯಣ, ರಾಜಸ ಗುಣಧ ರಾಜ ಜನಾರ್ದನ. ರಾಜಸ ಗುಣಧ ರಾಜ ಜನಾರ್ದನ. ರಾಜಸ ತಪದಿ ರಾಜಿಪುರು. ರಾಜಸ ತಪದಿ ರಾಜಿಪುರು. ರಾಜಸ ಗುಣದ ರಾಜ ಜನಾರ್ದನ. ಶರಣಾನಯನವು ಮೆರೆಯುತ್ತಲಿರುವುದು. ನೋಡು, ನೀ ನೋಡು ಜನಾರ್ದನ. ಶರಣಾನಯನವು ಮೆರೆಯುತ್ತಲಿರುವುದು. ರವಿವರ ತೇಜದಿ ತವ ಚರಣ. ರವಿವರ ತೇಜದಿ ತವ ಚರಣ. ರಾಜಸ ತಾಮಸ ನಾರಾಯಣ ಜನಾರ್ದನ. ರಾಜಸ ತಾಮಸ ತಾತ್ವಿಕ ಕಾಣದ. ರಾಜಸ ತಾಮಸ ತಾತ್ವಿಕ ಕಾಣದ. ಅಂದದ ನೇತ್ರಕ್ಕೆ ನೇತ್ರಾಗ್ನಿ. ನಾರಾಯಣ, ಭೃಗುದೇವ, ಅಂದದ ನೇತ್ರಕ್ಕೆ ನೇತ್ರಾಗ್ನಿ. ರಾಜಸ ಗುಣದ ರಾಜ ಜನಾರ್ದನ.
ಜನಾರ್ದನ, ಬಹಳ ಸಂತೋಷ ಜನಾರ್ದನ. ನಿಮ್ಮ ವಿವೇಕಕ್ಕೆ ಮೆಚ್ಚಿದನು. ಲಕ್ಷ್ಮೀಶ, ಕಂಡ ನೀ ನನ್ನ ರಾಜಸದ ನೇತ್ರಾಗ್ನಿಯನ್ನು ನನ್ನ ಪಾದಾಂಗುಲಿಯಲ್ಲಿ, ನೀನದನ್ನು ಕಂಡು ಈ ಸದಾಶಿವರ ಅಡಗಣ್ಣಿಗಿಂತಲೂ ಪರಮ ಪವಿತ್ರವಾದ ನನ್ನ ಪಾದದ ನೇತ್ರವನ್ನು ಕಂಡು ನೀನೆಂದು ಧನ್ಯನಾದೆ ಲಕ್ಷ್ಮೀಶ. ಅದಿರಲಿ, ಎಲೈ ಸದಾಶಿವಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿಯೇ? ಹಾಗಾದರೆ ನೀನು ನನ್ನೊಡನೆ ಮಾತನಾಡುವುದಿಲ್ಲವೇ? ಇಲ್ಲ, ಯಾವಾಗಲೂ ಈ ಸದಾಶಿವ ಮೂರ್ತಿಯು ನಿಮ್ಮಂತಹ ವಿವೇಕ ರೈತರೊಡನೆ ಮಾತನಾಡುವ. ಕಡು ಮೂರ್ಖ, ಹಾಗಾದರೆ ನೀನು ಮಹಾಜಾಣನು. ನನ್ನೊಡನೆ ಮಾತನಾಡುತ್ತಿರುವ ಈ ನಾರಾಯಣನು ನಾನು ವಿವೇಕರಹಿತರೆಚ್ಚಿ ಮೂರ್ಖ. ಅದನ್ನು ನೀನೇ ವಿವೇಚಿಸಬೇಕು ಭೃಗು ಋಷಿಯೇ. ಕಾಡಿನಲ್ಲಿ ಬೆಳೆದಿರುವ ಎರಡು ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದುಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮರ ಪೊರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚುತ್ತಿರುವ ಉತ್ತರ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸವೆಂಬ ಅಹಂಕಾರವು ನಿನ್ನ ಮೈಯನ್ನು ಮುಚ್ಚುತ್ತಿದೆ. ಮಹಾತ್ಮ ಭೃಗು ಋಷಿ ಎಂಬ ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಬಯಸಿದಂತಾಯಿತು. ಕೇಳು, ಸ್ವಾರ್ಥ ಸಾಧನೆಗಾಗಿ ಮೃಡನೊಡನೆ ಮಾತ್ಸರ್ಯವೇ ಮರುಳೇ. ಸ್ವಾರ್ಥ ಸಾಧನೆಗಾಗಿ ಮೃಡನೊಡನೆ ಮಾತ್ಸರ್ಯವೇ ಮರುಳೇ. ಅರ್ತಿಯಂ ನೀ ನರಿತು ಬಾಳು, ಅರ್ತಿಯಂ ನೀ ನರಿತು ಬಾಳು, ನೀನಾಗುವೆ ಘನ ಮಹಿಮಾ. ಅಲ್ಲದು ನಿನ್ನಗೆ ಭೃಗುಮುನಿಯೇ ಎಲ್ಲವೂ ಹರಿತಿಹ ವರ ಋಷಿಯೇ. ಸಲ್ಲದು ನಿನ್ನಗೆ ಭೃಗುಮುನಿಯೇ. ಅರಿತು ಸುಜ್ಞಾನದ ಸುಜ್ಞಾನದ ದೀಪವ ಬೆಳಗುತ್ತೆ. ಅರಿತು ಸುಜ್ಞಾನದ ದೀಪವ ಬೆಳಗುತ್ತೆ. ಅಮರನಾಗು ನಿ ಮುನಿಗಣವೊಂದಕ್ಕೆ. ಅಮರನಾಗು ನಿ ಮುನಿಗಣವೊಂದಕ್ಕೆ. ಸಲ್ಲದು ನಿನಗೆ ಭೃಗುಮುನಿಯೇ ಎಲ್ಲವೂ ಹರಿಸಿಯ ವರ ಋಷಿಯೇ. ಸಲ್ಲದು ನಿನಗೆ ಭೃಗುಮುನಿಯೇ.
ರಾಜಸ ಗುಣಗಳ ತ್ಯಜಿಸೋ ತಾಮಸ ರಾಜಸ ಗುಣಗಳ ತ್ಯಜಿಸೋ ಅಮರನಾಗು ಮುನಿಗಣ ವೃಂದಕ್ಕೆ ಅಮರನಾಗು ಮುನಿಗಣ ವೃಂದಕ್ಕೆ ಸಲ್ಲದು ನಿನಗೆ ಮೃದು ಮುನಿಯೇ ಎಲ್ಲವೂ ಅರಿತಿಹ ವರ ರುಚಿಯೇ ಸಲ್ಲದು ನಿನಗೆ ಮೃದು ಮುನಿಯೇ ಕಣ್ತೆರೆದು ನೀ ನೋಡು, ನಿನ್ನ ಆತ್ಮದಲ್ಲಿ ಆತ್ಮ ಯಾರೆಂದು ವಿಚಾರಿಸು, ಧರ್ಮಕ್ಕೆ ಶಿರವಾಗು, ಸುಖಿಯಾಗಿರು. ಅದನ್ನು ನಾನು ನಿನ್ನಿಂದ ಕೇಳಬೇಕಾಗಿಲ್ಲ. ಈ ನಿನ್ನ ವೇದಾಂತವನ್ನು ಹೇಳು. ಕೈಲಾಸದಲ್ಲಿರುವ ಆರನ್ನ ಕೊಡು ಗಣಗಳಿಗೆ. ನಿಧಾನಿಸು ಜನಾರ್ದನ. ನೀವೀರ್ವರು ಏನೋ ದುರಾಲೋಚನೆಯನ್ನು ಮಾಡಿಕೊಂಡು ಇಲ್ಲಿಗೆ ಬಂದಿರುವಂತೆ ತೋಚುತ್ತಿದೆ. ನೀವಿರು ಹೊರಡಬಹುದು. ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಕಳಚಿ ಬೀಳುವುದಿಲ್ಲ. ಹಾಗೆ ನಾನು ಹೊರಡುವೆನು. ಒಂದೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭಧಾರಿ, ತಳು ಮಾಡಬೇಡ. ಕಾರ್ಯದಲ್ಲಿ ಅರಿವಿಲ್ಲ. ಧಿಕ್ಕಾರದನು ಶಾಂತಕ ಒಯ್ಯಿಲದಲ್ಲಿ ಧಿಕ್ಕಾರದನು ಶಾಂತಕ ಒಯ್ಯಿಲದಲ್ಲಿ ಧಿಕ್ಕಾರದನು ಶಾಂತಕ. ಒಯ್ಯಿಲದಲ್ಲಿ ಧಿಕ್ಕಾರದನು ಶಾಂತಕ ಒಯ್ಯಿಲದಲ್ಲಿ ಧಿಕ್ಕಾರದನು ಶಾಂತಕ. ಧನುಧಾರಿ ನಿನ್ನ ಮದವನ್ನು ಬಂಧಿಸುವೆ. ಧನುಧಾರಿ ನಿನ್ನ ಮದವನ್ನು ಬಂಧಿಸು. ಸಂಧಾನದಲ್ಲಿ ನೀನು ಚಿತ್ತದಲ್ಲಿರುವನು ಕೆಲವಾ ಪ್ರಶ್ನ. ಸಂಧಾನದಲ್ಲಿ ನೀನು ಚಿತ್ತದಲ್ಲಿರು. ಧನುಧಾರಿ ನಿನ್ನ ಮದವನ್ನು ಬಂಧಿಸುವೆ. ಬೆಳೆಯೋಪ್ರಿಯಂತನೊಬ್ಬ ದೇವನಾನಿಂದ ಪ್ರಭು ದೇವನಾನಿ ಸುಳಿದು ಸೊಂದರಿ ಸೆಳೆಬಡಿದು ಬಂದಿದ್ದನು. ಸುಳಿದು ಸೊಂದರಿದು ಸೆಳೆಬಡಿದು ಬಂದು ಧಿಕ್ಕಾರದನು ಜಾತಕ ಕೊಯ್ಲದಲ್ಲಿ ಧಿಕ್ಕಾರದನು ಜಾತಕ ಕೊಯ್ಲದಲ್ಲಿ ಧಿಕ್ಕಾರದನು ಜಾತಕ ಧಿಕ್ಕಾರ ಧಿಕ್ಕಾರ ಧಿಕ್ಕಾರದನು ಜಾತಕ. ಎಲ್ಲವಾ ದ್ರೋಹಿ, ಇದೆಯೋ ನೀನು ಕರೆದಿರುವ ಮಹತ್ತರವಾದ ಮೋಸ? ನಾನು ಮುನಿಗೆ ವಂಚನೆ ಮಾಡಿಲ್ಲ ಭೃಗುದೇವ. ನಾನಲ್ಲವೇ ಮುನಿಗಳಿಗೆ ಅಗ್ರಸ್ಥಾನವನ್ನು ಹೊಂದಿರುವ ಭೃಗುವೀರನು. ನೀನಾದ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳು ನೋಡಿದರೆ ಶಿವಯೋಗಿಯಂತೆ ಕಾಣುತ್ತಿರುವೆ. ಆದರೆ ನಿನ್ನಾತ್ಮದಲ್ಲಿ ಶಿವನಿಲ್ಲ. ಕುಂದಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುಲಿಯ ನೇತ್ರವನ್ನೇ ಕಿತ್ತಸೆದೆಯೋ ದ್ರೋಹಿ. ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ? ಇದು ಮೋಸವಲ್ಲ. ಋಷಿವರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ. ಶಾಂತನಾಗು ಭೃಗುದೇವ. ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಹಂಬಲಿಸುವೆ? ಪ್ರಾಯಶ್ಚಿತ್ತ ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ದ್ರೋಹಿ, ಮುನಿಗೆ ವಂಚನೆಯನ್ನು ಮಾಡಿದ ದ್ರೋಹಿ. ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವವಾದ ಆದರ್ಶವನ್ನು ಈಡೇರಿಸಲು ಹೋಗದ ಅತ್ಯುಗ್ರ ತಪಗೈದು ಪ್ರಚಂಡ ಶಕ್ತಿಯನ್ನು ಪಡೆದಿರುವನು. ಅಂತಹ ಮಹಾಶಕ್ತಿಗೆ ನೀವೆಲ್ಲರೂ ಅವಿರ್ಭಾಗ. ನೀಲಮೇಘ ಶ್ಯಾಮನಾಗಿ ಅಷ್ಟ ವಸುಗಳಿಗೆ ದೇವನಾಗಿ ಅಷ್ಟ ಮಹಾಲಕ್ಷ್ಮಿಯರಿಂದ ಶೋಭಿಸುತ್ತಿರುವ ನೀರು ದಶ ಯೋನಿಗಳಲ್ಲಿ ಭೂಲೋಕದಲ್ಲಿ ಜನ್ಮವೆಂದು ಇದೇ ಈ ಭೃಗುಮುನಿಯ ಶಾಪ. ಭೃಗುದೇವ, ನಿನಗೆ ನೀನೇ ಗುರುವೆಂದು ಹಂಬಲಿಸುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಇದರಿಂದಾಗುವ ತೊಂದರೆ ನನಗೇನೂ ಇಲ್ಲ. ಮಹಾದೇವ, ಶಂಭೋ ಮಹಾದೇವ.
ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ಮಹಾದೇವ ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ಕರುಣಾಕರ ಶಂಕರ ಜೈ ಸಚ್ಚಿದಾನಂದ ನಿರ್ಮಲ ಮೂರ್ತಿ ಜಯ ಜಯ ಗಂಗಾಧರ ಮಹಾದೇವ ಮಹಾದೇವ ಜಟಿಲ ಜಟಾಧರ ಘಟಿತ ಮನೋಹರ ಜಟಿಲ ಜಟಾಧರ ಘಟಿತ ಮನೋಹರ ನಟನ ಕಲಾ ಪಟುತೆ ಪ್ರಭು ನಟನ ಕಲಾ ಪಟುತೆ ಪ್ರಭು ಆನಂದ ಲೋಲ ಆರ್ಜಿತ ಬಾಲ ಆನಂದ ಲೋಲ ಆರ್ಜಿತ ಬಾಲ ಪ್ರಮದ ಗಣ ವಿನುತ ಭವಹರಣ ನೆನುತ ಮಹಾದೇವ ಪ್ರಮದ ಗಣ ವಿನುತ ಭವಹರಣ ನೆನುತ ಮಹೇಶ್ವರ ಶುಭಂಕರ ತ್ರಿಪುರಹರ ಮಹೇಶ್ವರ ಶುಭಂಕರ ತ್ರಿಪುರಹರ ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ಕರುಣಾಕರ ಶಂಕರ ಜೈ ಸಚ್ಚಿದಾನಂದ ನಿರ್ಮಲ ಮೂರ್ತಿ ಜಯ ಜಯ ಗಂಗಾಧರ ಮಹಾದೇವ ಮಹಾದೇವ ಪರಮೇಶ್ವರನನ್ನು ಶ್ರೀಮನ್ನಾರಾಯಣನು ಶಿವಸತ್ರಯಾಗಕ್ಕೆ ಕರೆದುಕೊಂಡು ಹೋಗುವಾಗ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗುಋಷಿಯನ್ನು ಸಂಧಿಸಿ ಅವನ ಕಾಲಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರವಣದತ್ತ ಹೋಗುತ್ತಿರುವರು. 10 ಕಡೆ ದೇವತೆಗಳೆಲ್ಲರೂ ಪರಶಿವನಿಗೆ ಅಗ್ರಪೂಜೆಯನ್ನು ಕೊಡಬೇಕೆಂದು ನೆರೆದಿರುವರು. ಅಲ್ಲದೆ ಆ ದಕ್ಷನಿಗೆ ಅಲ್ಲಿಗೆ ಬರಲು ಅಧಿಕಾರ ಉಂಟು. ಹೀಗಿರುವಾಗ ಪರಶಿವನಿಗೆ ಅಗ್ರಪೂಜೆಯನ್ನು ಕೊಟ್ಟರೆ ದಕ್ಷನಿಗೆ ಅಸಮಾಧಾನವಾದರೂ ಆಗಬಹುದು. ಇರಲಿ, ನಾನು ಈಗಲೇ ಹೋಗಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಶಂಭೋ ಮಹಾದೇವ. ಅರ್ಧ ಶರೀರ ಅಲಂಕೃತ ಗಿರಿಜ ಅರ್ಧ ಶರೀರ ಅಲಂಕೃತ ಗಿರಿಜ ಭೂತ ವಿಲಾಸಿತ ಗಂಗಾಧರ ಭೂತ ವಿಲಾಸಿತ ಗಂಗಾಧರ ಶಶಿ ಚೂಡಾಮಣಿ ರಸಿಕ ಶಿಖಾಮಣಿ ಶಶಿ ಚೂಡಾಮಣಿ ರಸಿಕ ಶಿಖಾಮಣಿ ಮದನ ಶರವಿದಿತ ಕಲಿತ ಶುಭ ಚರಿತ ಮದನ ಶರವಿದಿತ ಕಲಿತ ಶುಭ ಚರಿತ ತ್ರಿಲೋಚನ ತಪೋಧನ ಗಿರಿಸದನ ತ್ರಿಲೋಚನ ತಪೋಧನ ಗಿರಿಸದನ ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ಕರುಣಾಕರ ಶಂಕರ ಜೈ ಸಚ್ಚಿದಾನಂದ ನಿರ್ಮಲ ಮೂರ್ತಿ ಜಯ ಜಯ ಗಂಗಾಧರ ಮಹಾದೇವ ಮಹಾದೇವ ಶಂಭೋ ಮಹಾದೇವ. ಅದು ಶಿವಭಕ್ತ ಶಿಖಾಮಣಿಯಾದ ದದೀಶಿ ದೇವರು ಇತ್ತಲೇ ಬರುತ್ತಿರುವನು. ಶಿವ ಶಿವ ಎನ್ನದ ನಾಲಿಗೆ ಏಕೆ ಶಿವನನು ನೆನೆಯದ ಜನ್ಮವಿದೇಕೆ ಶಿವ ಶಿವ ಎನ್ನದ ಓಂ ನಮಃ ಶಿವಾಯ.
ನಾಲಿಗೆಯೇ ಶಿವನನು ನೆನೆಯದ ಜನ್ಮಕ್ಕೆ ಶಿವ ಶಿವ ಎನ್ನದ ಓಂ ನಮಃ ಶಿವಾಯ. ಪೂಜೆಯ ಮಾಡದ ತರವೇಗೆ ಶಂಕರ ಪೂಜೆಯ ಮಾಡದ ಕರವೇಗೆ ಶಿವನನು ನೆನೆಯದ ಮನವಿಲ್ಲಿ ಶಿವನನು ನೆನೆಯದ ಮನವಿಲ್ಲಿ ಶಿವ ಶಿವ ಎನ್ನದ ನಾಲಿಗೆಯೇ ಶಿವನನು ನೆನೆಯದ ಜನ್ಮಕ್ಕೆ ಶಿವ ಶಿವ ಎನ್ನದ ಓಂ ನಮಃ ಶಿವಾಯ. ಅರಿತು ಬಾಳುವ ಮನಗೆ ಭಯವೇಕೆ ಶಂಕರ ಅರಿತು ಬಾಳುವ ಮನಗೆ ಭಯವೇಕೆ ಅರಿಯದೆ ಬಾಳುವಗೆ ಶಿವನ ಭಯವಿಲ್ಲ ಅರಿಯದೆ ಬಾಳುವಗೆ ಶಿವನ ಭಯವಿಲ್ಲ ಶಿವ ಶಿವ ಎನ್ನದ ನಾಲಿಗೆಯೇ ಶಿವನನು ನೆನೆಯದ ಜನ್ಮಕ್ಕೆ ಶಿವ ಶಿವ ಎನ್ನದ ಓಂ ನಮಃ ಶಿವಾಯ. ಬ್ರಹ್ಮಚಾರಿಗೆ ಈ ದದೀಚಿಯ ಪ್ರಣಾಮಗಳು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವರು ಪರಮೇಶ್ವರನ ಭಕ್ತಿ ರಾಜ್ಯದಲ್ಲಿ ಒಟ್ಟು ದೈವ ಬ್ರಹ್ಮಾಂಡವನ್ನೊಳಗೊಂಡಿರುವ ಆ ಚಿದ್ರೂಪಿಯಾದ ಪರಮೇಶ್ವರನ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿಯೂ ವ್ಯಾಪಿಸಿರುವಾಗ ನನಗೆ ಸುಖವಲ್ಲದೆ ಮತ್ತೇನು ಗುರುವರ್ಯ? ದದೀಚಿ ದೇವ, ಪರಮೇಶ್ವರನಿಗೆ ಭಕ್ತರುಗಳಲ್ಲಿ ಮೊದಲಿಗನು ನೀನಲ್ಲವೇ? ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ, ಆ ಶಿವಸ್ವಾಮಿ ಇಲ್ಲದ ಸ್ಥಳದಲ್ಲಿ ನೀನಿಲ್ಲ. ಪರಮೇಶ್ವರನ ಆತ್ಮಲಿಂಗದ ಈ ಸ್ವರೂಪವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ? ಅದಿರಲಿ, ನೀವೆಲ್ಲಿಗೆ ಹೋಗುತ್ತಿರುವಿರಿ? ದೇವಋಷಿಯೇ, ಸೂರ್ಯಾಸ್ತದ ಸಮಯದಲ್ಲಿ ಅನೇಕ ಪಕ್ಷಿಗಳು ವಿಶಾಲವಾದ ಒಂದು ವೃಕ್ಷವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚೆದರಿ ಹಾರಿ ಹೋಗುವಂತೆ ಈ ನಮ್ಮ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಪರಮೇಶ್ವರನೆಂಬ ವೃಕ್ಷವನ್ನು ಆಶ್ರಯಿಸಿ ಈಗಾಗಲೇ ಶರವಣ ತೀರದತ್ತ ಸೇರುತ್ತಿರುವರು. ಆದ್ದರಿಂದ ನಾನು ಸಹ ಅಲ್ಲಿಗೆ ಹೋಗಿ ಆ ಶಿವಪ್ರಸಾದವನ್ನು ಸೇವಿಸಿ ಧನ್ಯನಾಗುವೆನು. ಶಿವಭಕ್ತನೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಶಿವಸತ್ರಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ಹಾಗೆಯೇ ಮಾಡಿ. ಮಹಾದೇವ ಶಂಭೋ ಮಹಾದೇವ. ಶರೀರ ಅಲಂಕೃತ ಗಿರಿಜ ಅರ್ಧ ಶರೀರ ಅಲಂಕೃತ ಗಿರಿಜ ಭೂತ ವಿಲಾಸಿತ ಗಂಗಾಧರ ಭೂತ ವಿಲಾಸಿತ ಗಂಗಾಧರ ಶಶಿ ಚೂಡಾಮಣಿ ರಸಿಕ ಶಿಖಾಮಣಿ ಶಶಿ ಚೂಡಾಮಣಿ ರಸಿಕ ಶಿಖಾಮಣಿ ಮದನ ಶರ ವಿದಿತ ಕಲಿತ ಶುಭ ಚರಿತ ಮದನ ಶರ ವಿದಿತ ಕಲಿತ ತ್ರಿಲೋಚನ ತಪೋಧನ ಗಿರಿಜನ
ತ್ರಿಲೋಚನ ತಪೋಧನ ಗಿರಿಸದನ ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ಕರುಣಾಕರ ಶಂಕರ ಜೈ ಸಚ್ಚಿದಾನಂದ ನಿರ್ಮಲ ಮೂರ್ತಿ ಜಯ ಜಯ ಗಂಗಾಧರ. ನಾರದರ ಲೀಲೆಯೇ ಲೀಲೆ. ಸಂಸಾರ ಚಕ್ರದ ಅಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸುವ ಮೋಹ ರಾಗಾದಿಗಳಿಂದ ಕೂಡಿದ ತನ್ನ ಶರೀರ ಮಧ್ಯದಲ್ಲಿ ಶಿವಭಕ್ತಿಯ ಮಾರ್ಗವನ್ನು ಬೆಳಗುತ್ತಾ ಸಂಚರಿಸುವನು. ಅವನಲ್ಲವೇ ಈ ಜಗತ್ತಿನ ಧರ್ಮ ಅಧರ್ಮಗಳನ್ನು ಸರಿಗೊಳಿಸುವ ಬ್ರಹ್ಮಚಾರಿ. ಅವನಿಂದ ಪರಿಶೋಭಿಸಲ್ಪಡುವ ಈ ಸತ್ರಯಾಗದ ಸಂಭ್ರಮಕ್ಕೆ ನಾನು ಹೋಗಿ ಆ ಶಿವಪ್ರಸಾದವನ್ನು ಸೇವಿ ಸಂಭ್ರಮಿಸುವೆನು. ಶಿವೋಹಂ ಶಿವೋಹಂ. ಪವಿತ್ರವಾಗುವ ಕಾಲವು ಸಮೀಪಿಸಿ ಸರ್ವರು ನೆರೆಯುತ್ತಿರುವರು. ದೇವತೆಗಳ ಮನೋಭಿಷ್ಟದ ಮೊರೆಯನ್ನು ಆ ಪರಶಿವನಿಗೆ ತಿಳಿಸಿದನು. ಆದರೂ ಆ ಮೋಕ್ಷಾಧಾರಿಯಾದ ಪರಶಿವನು ಇನ್ನೂ ಬಾರಲೇ ಇಲ್ಲ. ಸತ್ರಪೂಜೆಯ ಕಾಲವಾದರೂ ಸಮೀಪಿಸುತ್ತಿರುವುದು. ಅದೇಕೆ ತಡ ಮಾಡಿದರು ಆ ಪರಶಿವನು ದಕ್ಷ ಬ್ರಹ್ಮದೇವ? ಬರುವ ಭೂತೇಶ್ವರನು ಸ್ವಲ್ಪ ಕಾಲದಲ್ಲಿ, ಅದರಲ್ಲಿ ಆ ದಕ್ಷ ಬ್ರಹ್ಮನೇಕೆ ಇನ್ನೂ ಬಾರಲೇ ಇಲ್ಲ? ಬ್ರಹ್ಮದೇವ ದಕ್ಷನು ಕಾರ್ಯಾರ್ಥರವಾಗಿ ನನ್ನನ್ನು ಇಲ್ಲಿಗೆ ಕಳಿಸಿರುವನು. ದಕ್ಷದೇವ ಬ್ರಹ್ಮದೇವ ಪೂಜೆಗೆ ಪೂಜನನ್ನು ಆಹ್ವಾನಿಸುವಾಗ ಸ್ವಲ್ಪ ವಿವೇಕದಿಂದ ಯೋಚನೆ ಮಾಡಬೇಕೆಂದು ಹೇಳಿ ಕಳಿಸಿರುವ ದಕ್ಷ ಬ್ರಹ್ಮ ಮಿತ್ರರೇ, ಕಾಲದಲ್ಲಿ ವಸಂತವು, ವಿದ್ಯಾಜಾಲದಲ್ಲಿ ಕವಿತವು, ಗಜ ವೈಯಾಳಿಯಲ್ಲಿ ಮಹೇಂದ್ರನು, ಬಿಲ್ಲಾಳಿನಲ್ಲಿ ಶೂಲಧರನೆಂದು ಕೈಯೆತ್ತಿ ಸಾರುತ್ತಿರುವುದು. ಆದ್ದರಿಂದ ಆ ಪರಶಿವನೇ ಈ ದಿವ್ಯ ಸತ್ರಯಾಗ ಮಂಟಪಕ್ಕೆ ಪೂಜಾರ್ಹನು. ಆದರೂ ದಕ್ಷ ಬ್ರಹ್ಮನು ಇಲ್ಲಿ ನೆನೆದಿರುವ ಎಲ್ಲಾ ದೇವತೆಗಳಿಂದ ಆ ದಕ್ಷ ದೇವನು ಹಿರಿಯನೋದು. ಬ್ರಹ್ಮದೇವ ದಕ್ಷ ಮಿತ್ರ, ದೇವರನ್ನು ರೂಪಾಕಾರನಾಗಿ ತಿದ್ದಿದ ಬಹು ಜಾಣನಾದ ಶಿಲ್ಪಿಯು ಆ ದೈವಕ್ಕೆ ಜೀವಕಳೆಯನ್ನು ಕೊಟ್ಟನು. ಅದನ್ನು ಪ್ರತಿಷ್ಠೆ ಮಾಡಿದ ಅರ್ಚಕನು ತಾನೇ ದೇವರೆಂದು ಹೇಳಿಕೊಳ್ಳಲಾಗುವುದಿಲ್ಲ. ಬ್ರಹ್ಮದೇವ, ನನ್ನ ಸಕಲ ಶೋಕಾಗ್ನಿಯನ್ನು ಪರಿಹರಿಸಿದ ಆ ಷೋಡಶ ಕಲಾ ತೇಜಸ್ಸನ್ನು ಪರಿಹರಿಸಿದ ಆ ಸರ್ವೇಶ್ವರನು ಇನ್ನೂ ಬರಲೇ ಇಲ್ಲವಲ್ಲ? ಆ ಎರಡೂ ಮೂರ್ತಿಗಳು ಭೃಗುದೇವನ ಆಶ್ರಮದತ್ತ ಹೋಗಿರುವರು. ಕಾರಣವಿಲ್ಲದೆ ಆ ಪರಶಿವನು ಭೃಗುದೇವನ ಮನೆಗೆ ಏಕೆ ಹೋಗಿದ್ದನು? ದಕ್ಷ ಬ್ರಹ್ಮದೇವ, ನಿನಗೇಕೆ ಆ ವಿಚಾರ ಜಾಲ ಬ್ರಹ್ಮ? ವಸುಂಧರ, ಅವರವರ ಕರ್ಮವು ಅವರು ಹಿಂದಿರುಗುವಾಗ ಅಣ್ಣಾದಂತೆ ಭೃಗುಮುನಿಯ ಕರ್ಮವು ಅಣ್ಣಾಯಿತು. ಅದನ್ನು ಪರೀಕ್ಷಿಸುವುದಕ್ಕೆ ಆ ಜಗದೀಶ್ವರನು ಹೋಗಿರುವನು. ಇಲ್ಲಿನ ಅಗ್ರ ಪೂಜೆಗಿಂತ ಯಾವ ಕಾರ್ಯವ್ಯಕ್ತವಾಗಿ ಹೋಗಿರುವನು ಸುಂದರ? ಭೃಗುಮುನಿಯ ಆಶ್ರಮಕ್ಕೆ. ಭೂಮಿಯಲ್ಲಿ ಕಳ್ಳನಂತೆ ಕಂಗಾಲಾಗಿ ಅಡಗಿದ್ದ ಭೂಪುಷ್ಪವು ತನು ಮಳೆಯ ತಂಪಿನಿಂದ ಪಸರಿಸುತ್ತಾ ಭೂಮಿಯಿಂದ ಮೇಲೇಳುವಂತೆ ಭೃಗುದೇವನ ಅಹಂಕಾರವು ತಲೆದೂರಿ ಪರಶಿವ ಪರಂದಾರಮರಿಂದ ನಾಶವಾಯಿತು. ಅದಾವುದೋ ಒಂದು ಪ್ರಕಾಶವು ಅರುಣೋದಯದ ಸೂರ್ಯದಂತೆ ಈ ನಮ್ಮ ದಿವ್ಯ ಸತ್ರಯಾಗ ಮಂಟಪಕ್ಕೆ ತಲೆದೂರುತ್ತಿರುವುದು. ಹೌದು, ಸೂರ್ಯನು ಮಿಂಚಿನ ಬಳಗದೊಡನೆ ಸಾವಿರಾರು ತಾರೆಗಳನ್ನು ಹಿಡಿದು ಬರುತ್ತಿರುವನೋ ಏನೋ ಎಂಬಂತೆ ಆ ಪ್ರಕಾಶವು ಶ್ರೀಮನ್ನಾರಾಯಣನೊಡನೆ ಇತ್ತಲೇ ಬರುತ್ತಿರುವುದು. ಹರಿಹರರಿಗೆ ನಮೋ ನಮಃ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಜಗದೀಶ, ಸುರಶ್ರೇಷ್ಠನು ಸಕಲ ಲೋಕಾಧಿಪನಾದ ನೀನೇ ಇಂದಿನ ಸತ್ರಯಾಗ ಪೂಜೆಗೆ ಶ್ರೇಷ್ಠನು ಆಗಿರುವೆ. ಆದ್ದರಿಂದ
ಈ ಅಗ್ರಸ್ಥಾನದಲ್ಲಿ ಕುಳಿತು ಈ ಯಾಗವನ್ನು ಸಂಪೂರ್ಣಗೊಳಿಸಬೇಕು ಎಂದು ಪ್ರಾರ್ಥಿಸುವೆ ಪರಮಾತ್ಮ. ತಮ್ಮಿಚ್ಛೆ ಅಂತಾಗಲಿ ಮಹರ್ಷಿ. ಪರಮೇಶ್ವರ, ಈ ದಿವ್ಯ ಸತ್ರಯಾಗ ಮಂಟಪಕ್ಕೆ ನೀನೇ ಅಗ್ರನಾಗಿರುವೆ. ಹರ ನಮ ಪಾರ್ವತಿ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ನಿಮ್ಮ ದರ್ಶನದಿಂದ ಮಂಗಳವಲ್ಲದೆ ಮತ್ತೇನು ಪರಮಾತ್ಮ. ಕಂಡೆನಯ್ಯ ಶಿವನ ಕಣ್ಣಾರ, ಕಂಡೆನಯ್ಯ ಶಿವನ. ಕಂಡೆನಯ್ಯ ಶಿವನ ಕಣ್ಣಾರ, ಕಂಡೆನಯ್ಯ ಶಿವನ. ತೊಡೆಯೊಳು ಗೌರಿ ಜಡೆಯೊಳು ಗಂಗೆ, ತೊಡೆಯೊಳು ಗೌರಿ ಜಡೆಯೊಳು ಗಂಗೆ, ಕಣ್ಣು ಮೂರುಳ್ಳವನ ಶಂಕರನ. ಕಣ್ಣು ಮೂರುಳ್ಳವನ ಶಂಕರನ, ಕಂಡನಯ್ಯ ಶಿವನ ಕಣ್ಣಾರ, ಕಂಡನಯ್ಯ ಶಿವನ. ಭಕ್ತೋದ್ಧಾರನ ಭವಭಯಹರನ, ಭಕ್ತೋದ್ಧಾರನ ಭವಭಯಹರನ, ಶಕ್ತಿ ಕರ್ತೃ ಶಿವನ ಶಂಕರನ. ಶಕ್ತಿ ಕರ್ತೃ ಶಿವನ ಶಂಕರನ, ಕಂಡನಯ್ಯ ಶಿವನ ಕಣ್ಣಾರ, ಕಂಡನಯ್ಯ ಶಿವನ. ಸುಖಿಯಾಗಿರುವ ಚಂದ್ರಮ. ಪರಮೇಶ್ವರನ ಕರುಣವು ಪ್ರಪಂಚದ ಜೀವರಾಶಿಗಳ ಮೇಲೆ ಬೀಳುತ್ತಿರುವಾಗ ಸುಖದ ಮೆಲ್ಲನ ಸುಖಗಳು ತಾವಾಗಿಯೇ ಒದಗಿ ಬರುವು. ನಿಮ್ಮ ಬರುವಿಕೆಯಲ್ಲಿನ ವೈತರುಣಿಯಲ್ಲಿನ ನಾದಗಳ ಮಧ್ಯದಲ್ಲಿ ಒಡಮೂಡಿ ಬರುವ ಶಿವ ಪಂಚಾಕ್ಷರಿ ಅಂತಾಯಿತು. ಈಗ ತಾನೇ ದೇವತೆಗಳು ಭವಬಂಧನವನ್ನಳಿದು ಮುಕ್ತರಾಗಿರುವರು. ಬ್ರಹ್ಮಚಾರಿ, ನಿಮ್ಮ ಸಕಾಲದ ತಿಳುವಳಿಕೆಗೆ ಮೆಚ್ಚಿದೆನು. ದೇವಭಕ್ತರಾದ ನಿಮ್ಮೆಲ್ಲರ ಅಭಿಷ್ಟವೇ ನನ್ನ ಅಭಿಷ್ಟ. ಜಗದೀಶ್ವರ, ಜ್ಞಾನಾನಂದ ಮೂರ್ತಿಯಾದ ನೀನೋರ್ವನೇ ಜಗತ್ತಿನ ಜ್ಞಾನ ಸ್ವರೂಪವಲ್ಲವೇ? ಮೂರೂ ಮೂರ್ತಿಗಳಲ್ಲಿ ಸಚರಾಚರ ವಸ್ತುಗಳಲ್ಲಿ ನೀ ಜೀವಾತ್ಮನಾಗಬೇಕು. ಆದ್ದರಿಂದ ಪ್ರಪಂಚ ಜೀವರಾಶಿಗಳಿಗೆಲ್ಲ ನೀ ಪಶುಪತಿಯಾಗಬೇಕು. ಕಮಲೋದ್ಭವ, ನಿನ್ನ ಮಾತುಗಳು ಪರಮೇಶ್ವರನ ಮುಂಗಡಿಯಲ್ಲಿ ಚೆಲುವಾಯಿತು. ಅಗ್ರ ಪೂಜೆಯ ಮುಹೂರ್ತವು ಸಮೀಪಿಸುತ್ತಿರುವುದು. ಪರಮೇಶ್ವರನಿಗೆ ಪಶುಪತಿ ಎಂಬ ಪಟ್ಟಾಭಿಷೇಕವನ್ನು ಮಾಡು ಬ್ರಹ್ಮದೇವ. ಜನಾರ್ದನ ದೇವ, ಪರಮೇಶ್ವರನಿಗೆ ಪಶುಪತಿ ಎಂಬ ನಾಮಕರಣವನ್ನು ಮಾಡಿದ ದಿವಸವೇ ಶುಭ ದಿವಸ. ಅಪಮಾನ, ಸಹಿಸಲಾರದಂತಹ ಅಪಮಾನ. ದಕ್ಷದೇವ, ಗುರುದೇವ, ಪೂಜಾರ್ಕರನ್ನು ಆಯ್ಕೆ ಮಾಡುವಾಗ ಸೂಕ್ತರಾದವರನ್ನು ಆಯ್ಕೆ ಮಾಡಿರೆಂದು ಈ ಜಾಲ ಬ್ರಹ್ಮನ ಸಂಗಡ ಹೇಳಿ ಕಳಿಸಿದರು. ಆದರೂ ಸಹ ಈ ದೇವತೆಗಳು ಮಹಾ ಮೋಸವನ್ನೇ ಮಾಡಿರುವಲ್ಲ. ಮಹಾಶ್ರೇಷ್ಠನಾದ ಮಹಾದೇವಾದಿ ದೇವತೆಗಳಿಗೆ ತನ್ನ ಸುತೆಯನ್ನು ನೀಡಿ ಅಧಿಕನಾಗಿರುವ ನಿನ್ನನ್ನು ಬಿಟ್ಟು ಆ ಬಡ ಜೋಗಿ ಏಕಷ್ಟ ಶಿವನನ್ನು ಅಗ್ರ ಪೂಜಕರಾಗಿ ಕೊಳ್ಳರಿಸುವರಲ್ಲ. ಅಪಮಾನ, ಇದಕ್ಕಿಂತಹ ಅಪಮಾನ ನಾವು ಸಹಿಸಲಾರದು. ಇದು ನಿನಗೆ ಮಾಡಿರುವ ದ್ರೋಹ ದಕ್ಷದೇವ.
ನಿಜ ಗುರುದೇವ. ದಕ್ಷ ಬ್ರಹ್ಮ, ಇದು ನಮಗೆ ಮುಂಚೆಯೇ ತಿಳಿದಿದ್ದರೆ ನಾವು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ದಕ್ಷದೇವ, ಅನ್ಯತಾ ಭಾವಿಸದ ಈ ಶಿವ ಪ್ರಸಾದವನ್ನು ಸ್ವೀಕರಿಸ. ಕಿರಿಯರಿಂದ ಹಿರಿಯ ಮನ್ನಣೆ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟು ಬೀಜವು ವಿಶಾಲವಾದ ಮರವನ್ನು ಹೊಂದಿರುತ್ತದೆ. ಆದರೆ ವೃಕ್ಷವನ್ನೊಳಗೊಂಡ ದ್ವಿಜಕ್ಕೆ ಕುಂದಿಲ್ಲ. ಜಾಲ ಬ್ರಹ್ಮ, ನಾನು ಬರುವೇನೆಂದು ನಿನಗೆ ಹೇಳಿರಲಿಲ್ಲವೇ ನಿನ್ನ ಕೈಲಿ? ದಕ್ಷದೇವ ಹೇಳಿದ್ದೆನು. ಆದರೂ ಈ ದೇವತೆಗಳು ಸಮ್ಮೇಳನದ ಕಾರ್ಯವನ್ನು ರೂಪಿಸುತ್ತಿದ್ದಾರೆ. ದಕ್ಷದೇವ, ಏನು ಈ ದೇವತರ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆ? ಸಂಶಯವೇನು ದಕ್ಷದೇವ? ಈ ದೇವತೆಗಳಿಗೆ ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಸರ್ವ ಲೋಕಗಳನ್ನು ಕಾಯುವನು. ಏನು ಹೇಳಿದ ಸತಿಯರ ವಂಚಕ? ಶಾಂತನಾಗುವ ದಕ್ಷ ಬ್ರಹ್ಮ. ಶಾಂತಿಯೇ ನೆಲೆಸಿರುವ ಶಾಂತಮೂರ್ತಿಯ ಮುನ್ನಡೆಯಲ್ಲಿ ದಿಟ್ಟತನವೇ? ಪರಮೇಷ್ಠಿಯೇ, ನೆರೆದ ಸುರಗಂಧರ್ವರಲ್ಲಿ ನೀನೊಬ್ಬ ಇರೇನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷದೇವ. ಮುಂದುವರಿದರೆ ಮಹೇಶನ ಭಯವಿಲ್ಲ ಗುರುದೇವ. ಮಹೇಶನ ಭಯಕ್ಕಾಗಿ ನಾನು ಹೇಳುತ್ತಿಲ್ಲ ದಕ್ಷದೇವ, ನಿನ್ನ ಹಿತಕ್ಕಾಗಿ ಹೇಳುತ್ತಿರುವೆನು. ಅದನ್ನು ನಾನು ಬಲ್ಲೆ. ಆ ಶಿವ, ಈ ಶಿವ, ಸದಾಶಿವನೆಂದು ಹೊಗಳುತ್ತಿರುವಿರೋ ಈ ಗೊಡ್ಡು ಗುರುವನನ್ನು, ಈ ಬ್ರಹ್ಮನಂತ ಗೊಡ್ಡು ವೈದಿಕರು ಅವನಲ್ಲಿ ಆ ಸಾಂಬಶಿವನು. ಅಲ್ಲಿ ನೋಡು ದಕ್ಷ ಬ್ರಹ್ಮ. ಅಕ್ಷಮಾಲಾಧರನು, ಭಸಿತಾಂಗ ಭೂಷಿತನು ಆದ ಸದಾಶಿವನು ಅದಷ್ಟು ದಕ್ಷತೆಯಿಂದ ಕುಳಿತಿರುವನು ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ ಭೃಗುದೇವ, ನೆರೆದಿರುವ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನಮ್ರತೆಯಿಂದ ನನಗೆ ನಮಸ್ಕರಿಸುವಾಗ ಅವನೇಕೆ ಸುಮ್ಮನೆ ಕುಳಿತಿರುವನು? ಅದೊಂದು ಅಳಿಯ ಮಾವಂದಿರ ಮೌನ ಭಾವ ದಕ್ಷದೇವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲಿ ನಮಸ್ಕರಿಸಬಾರದು. ಅವನೇನು ಸದಾಶಿವನು ಅಲ್ಲೋ, ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಗು ಮಾರಿಯೋ? ದಕ್ಷದೇವ, ಮಾರಿ ಎಂದನೆ ಬೇಡ, ಮಹಾದೇವನಂತು. ಮಾರಿಯಂತೆ ಮುರಿದು ಮರದೇಳುವ ಪರಶಿವನಲ್ಲಿ ಮನವಿಡಬೇಕು. ಅಂತೆ ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವು ನಡೆಯಲಾರದು. ಚಂದ್ರವ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವ. ಸಾಧಿತ ಕ್ರೋಧವು ಚಂದ್ರಮ, ನಿನಗಾದ ಪರಿವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಮಹೇಶನಿಗೆ ಒಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವ. ದಕ್ಷ ಬ್ರಹ್ಮ, ಪರಶಿವನ ನಿನಗೆ ವೈರತ್ವವು ಬೇಡ. ಬಿಡು ಮುಡನೊಲು ವೈರವ ಮರೊಳೆ, ಬಿಡು ಮುಡನೊಲು ವೈರವ
ಅರಿಯದೆ ದುಡುಕಿನಿ ಕೆಡಬೇಡ. ದಕ್ಷ ಬ್ರಹ್ಮ ನಾರಾಯಣ ಜಡಮತಿಯನ್ನದೆ ದುಡುಕಿನಿ ಕೆಡಬೇಡ. ಬಿಡುಮುಡನೊಳು ವೈರವ ಮರೊಳೆ ಬಿಡುಮುಡನೊಳು ವೈರವ. ತ್ರಿಪುರಾಧಿಪರ ಮದವನು ಅಳಿಸಿದ ತ್ರಿಪುರಾಧಿಪರ ಮದವನು ಅಳಿಸಿದ ಸರ್ಪಭೂಷಣನ ಮಹಿಮೆನ್ನರಿಯದೆ ಸರ್ಪಭೂಷಣನ ಮಹಿಮೆನ್ನರಿಯದೆ ಮೃಡನಳು ಕೆಡುಕನು ತೋರದಿರೋ ಮರುಳೆ. ಮೃಡನಳು ಕೆಡುಕನು ತೋರದಿರೋ ಮರುಳೆ. ಬಿಡುಮುಡನೊಳು ವೈರವ ಮರುಳೆ ಬಿಡುಮುಡನೊಳು ವೈರವ. ದಕ್ಷ ಬ್ರಹ್ಮ ನಾರಾಯಣ ನಾಗಭೂಷಣಾದ ನಟರಾಜನಲ್ಲಿ ನಿನಗೆ ವೈರತ್ವವು ಬೇಡ. ಸಾಕಿ ಕಡು ನುಡಿಗಳ ನುಡಿಯದಿರು. ಸಾಕಿ ಕಡು ನುಡಿಗಳ ನುಡಿಯದಿರು. ದೊರದೊರ ಶಿವನನ್ನ ಮಗಳು ಸಾಕಿ ಕಡು ನುಡಿಗಳ ನುಡಿಯದಿರು. ನಿಜ ನಿಜ ದಕ್ಷ ದೇವ. ಸಾಕಿ ಕಡು ನುಡಿಗಳ ನುಡಿಯದಿರು. ದೊರದೊರ ಶಿವನನ್ನ ಮಗಳು ಸಾಕಿ ಕಡು ನುಡಿಗಳ ನುಡಿಯದಿರು. ಈ ದೀನ ದಕ್ಷಿಣ ಎದುರು ಹರನಾಮಗಳು ಲಭಿಸಿದ. ಈ ದೀನ ದಕ್ಷಿಣ ಎದುರು ಹರನಾಮಗಳು ಲಭಿಸಿದ. ಸಾಕು ನಿನ್ನ ರೀತಿಯನ್ನು ನೋಡಿ ದುರದವರಿಯನ್ನು ಪಗಡುವುದನ್ನು ಸಾಕಿ ಕಡು ನುಡಿಗಳ ನುಡಿಯದಿರು. ಕ್ಷೀರಶೇನ ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯರಾಣಿ ಇದಲ್ಲ, ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಕೇಳಿದೆಯಾ ಪ್ರಭುದೇವ ಈ ದೇವತೆಗಳ ಮಾತನ್ನು? ದಕ್ಷ ರಾಜ ಗುರುದೇವ, ಸದಾಶಿವನು ನಾಗಾಭರಣ ಭೂಷಿತನಲ್ಲವೇ? ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಹಳೇ ಕಾಲದ ಒಂದು ಸರ್ಪವನ್ನು ಕಟ್ಟಿಕೊಂಡು ಕೊಂಡಿರುವ ಈ ದರಿದ್ರ ಶಿವನಿಗೆ ಶೃಂಗಾರ ಭೂಷಿತನೋ? ದಕ್ಷಪತಿ, ಭಸ್ಮಭೂಷಿತನಾದ ಭವದೂರನನ್ನು ನಿರಾಕರಿಸಬೇಡ. ನಿನ್ನ ಭವಬಂಧ ಪಾಶವನ್ನು ಬಿಡಿಸುವ ಆ ಪಾವನ ಮೂರ್ತಿಯಲ್ಲಿ ವೃತಾಲಾಪ ಮಾಡಬೇಡ ದಕ್ಷಪತಿ. ದದಿಸಿ ಸಂಬಳವಿಲ್ಲದೆ ಹೊಗಳುವ ಭಟ್ಟ ಆ ಸಾಂಬ ಶಿವನಿಗೆ ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಕೋಪ್ಯವನ್ನು ಕಟ್ಟಿಕೊಂಡು ಶರೀರಕ್ಕೆ ಎಣದ ಬೂದಿಯನ್ನು ಬಳಿದುಕೊಂಡು ಕೈಯಲ್ಲೊಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಗಳಲ್ಲಿ ಅಲೆಯುವ ಭಿಕ್ಷುಕನು ನಿನಗೆ ಭಸ್ಮಭೂಷಿತನೋ? ದಕ್ಷಧೀರ, ಕನಕ ಮಂದಿರನೆಂದು ಭಕ್ತಾಧೀನನೆಂದು ಸರ್ವೇಶ್ವರನೆಂದು ಅಂದು ಪರಶಿವನಿಗೆ ನಿನ್ನ ಮಗಳಾದ ಸತಿಯನ್ನು ನೀಡಿದ ಆ ವೈಭವದ ದಿನವನ್ನು ಮರದಯ ದಕ್ಷದೇವ. ಅದೊಂದು ಗತಿಸಿದ ಮಾತು. ನಾ ಕೊಟ್ಟೆ ಮಗಳನ್ನು ಓರ್ವ ಸ್ಮಶಾನವಾಸಿಗೆ. ಹಸುಬೆಯನ್ನು ಸಂತೆಗೆ ಒತ್ತು ಮಾರುವ ಒಂದು ಮುದಿ ಎತ್ತನ್ನು ವಾಹನವಾಗಿ ಮಾಡಿಕೊಂಡಿರುವ ಬಂಡ ಶಿವನಿಗೆ. ನಿಧಾನಿಸು ದಕ್ಷದೇವ, ನಿಧಾನಿಸು. ಅಲ್ಲದೆ ಮರುಳಾದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಚಾಚಿಗಳಿಗೆ ಅಧಿನಾಯಕನಾದ ಅಂಗೆ ಸಂಖ್ಯೆ ಇಲ್ಲದ ರುದ್ರನಿಗೆ. ದೇವ, ನಮ್ಮ ಮಗಳನ್ನಾದರೂ ನೋಡಿ ಶಾಂತನಾಗು ದಕ್ಷ ದೇವ. ತತ್ತ
ಮಾಡಬಹುದು. ನೀನೊಬ್ಬ ನನ್ನ ಸಹಮಿತ್ರನೆಂದು ಸುಮ್ಮನಿರಬೇಕಾಗಿದೆ. ಗುರುದೇವ, ದಕ್ಷ ದೇವ, ಇದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮಾಡ್ದಲೇ ಆಳೆಯನ್ನು ಮುಟ್ಟಿದ ಅಂತಾಯ್ತು. ಇನ್ನು ಯಜ್ಞ ಸಮಾರಂಭ ನಡೆಯಿರಿ. ಇನ್ನು ನಮ್ಮ ಮುಂದಿನ ಕಾರ್ಯದಲ್ಲಿ ವರ್ತಿಸಬೇಕು. ನಡೆಯಿರಿ. ಸದಾಶಿವಮೂರ್ತಿ ಮನ ಬಂದಂತೆ ಮಾತನಾಡಿದ ಆ ದಕ್ಷನ ಮಾತಿನಲ್ಲಿ ಮನವನ್ನು ನೋಯಿಸಬಾರದು. ಸರ್ವೇಶ್ವರ, ಸದಾ ರಾಜಸದ ಅಹಂಕಾರದಿಂದ ಮೆರೆತಿರುವ ದಕ್ಷ ಬ್ರಹ್ಮನನ್ನು ಕ್ಷಮಿಸಿ ಈ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಆನಂದಿಸು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಅವರ ಮುಂದಿನ ಕಾಲಚಕ್ರ ಗತಿಯಲ್ಲಿ ಮಹತ್ತರವಾದ ಕಷ್ಟಕ್ಕೆ ಈಡಾಗುವರು. ದೇವತೆಗಳಾದ ನಿಮ್ಮೆಲ್ಲರಿಗೂ ಅಭಯವನ್ನಿಟ್ಟಿರುವೆನು, ಸುಖವಾಗಿ ಬಾಳಿ. ಪದೇ ಹರ ಮಹಾದೇವ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರೇ ಸುಂದರ ಪರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ. ಶೂಲಕ ಭಕ್ತಿ ತ್ರಿನೇತ್ರ ತ್ರಯಂಬಕ ಜಯ ಮೃತ್ಯುಂಜಯನೇ. ಜಯ ಮೃತ್ಯುಂಜಯನೇ. ಶಂಕರ ಶಶಿಧರ ಗಜ ಧರ್ಮಾಂಬರ ಗಂಗಾಧರ ಹರೇ ಸುಂದರ ಪರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಋಷಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ. ಲೋಕವ ರಕ್ಷಿಸ ವಿಷವನ್ನು ಕುಡಿದ ಕರುಣಾಸಾಗರನೇ. ಕರುಣಾಸಾಗರನೇ. ಶಂಕರ ಶಶಿಧರ ಗಜ ಧರ್ಮಾಂಬರ ಗಂಗಾಧರ ಹರೇ ಸುಂದರ ಪರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಶಂಕರನೇ, ಜಯ ವಿಶ್ವೇಶ್ವರನೇ. ಹರ ಹರ ಪಾರ್ವತಿ ಪತೆ.